ಪರಮಾತ್ಮ ಜಗವೆಲ್ಲ ತುಂಬಿದೆ ನಿನ್ನ ಮಾಯೆ ಪರಮಾತ್ಮ ಜಗವೆಲ್ಲ ತುಂಬಿದೆ ನಿನ್ನ ಮಾಯೆ ಅರೆತೋ ಬೆರೆತೋ ನೆನೆವೆನು
ಶಾಂತಕಾರ ಜ್ಞಾನ ಗೋಚರ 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 ನಿತ್ಯ ನಿರಂಜನ ಸತ್ಯ ಸ್ವರೂಪ ನಿತ್ಯ ನಿರಂಜನ ಸತ್ಯ ಸ್ವರೂಪ ಜಗವೆಲ್ಲ ತುಂಬಿದೆ ನಿನ್ನ ಮಾಯೆ ಅರೆತೋ ಬೆರೆತೋ ನೆನೆಯುವ ದೇವ ಅರೆತೋ ಬೆರೆತೋ ನೆನೆಯುವ ದೇವ ಜಗವೆಲ್ಲ ತುಂಬಿದೆ ನಿನ್ನ ಮಾಯೆ ನಿನ್ನ ಮಾಯೆ ನಿನ್ನ ಮಾಯೆ ನಿನ್ನ ಮಾಯೆ ಶ್ರೀಕೃಷ್ಣ ಪರಮಾತ್ಮನು ವಿಶ್ರಮಿಸುತ್ತಿರುವನು. ಎಚ್ಚರಗೊಳ್ಳುವವರೆಗೂ ಈ ದ್ವಾರದಲ್ಲೇ ಕಾಯುವನು. ಏನಿ ಭವನದ ವೈಭವ, ದ್ವಾರಕಾ ನಗರವು ಅಥವಾ ಸ್ವರ್ಗಲೋಕವು? ಏನಿ ಭವನದ ವೈಭವ, ಏನಿ ಭವನದ ವೈಭವ ನೋಡಲಾಚರ್ಯವಾಗಿ, ಏನಿ ಭವನದ ವೈಭವ ಏನಿ ಭವನದ ವೈಭವ ನೋಡಲಾಚರ್ಯವಾಗಿ, ಏನಿ ಭವನದ ವೈಭವ ನೋಡಲಾನಂದವಾಗಿದೆ, ನೋಡಲಾನಂದವಾಗಿ, ಏನಿ ಭವನದ ವೈಭವ ನೋಡಲಾಚರ್ಯವಾಗಿ, ಏನಿ ಭವನದ ವೈಭವ. ನವಿಲು ಸಾರಂಗ ಪಕ್ಷಿ ಹೇಗೆ ಚಿತ್ತರಿ ನಗುತ್ತಿವೆ, ಮತ್ತು ಮಾಣಿಕ್ಯ ರತ್ನ ಹೇಗೆ ತಳತಳಿಸುತ್ತಿವೆ. ಫಲ ಫಲ ಮಾಧವ. ನವಿಲು ಸಾರಂಗ ಪಕ್ಷಿಗಳು ಹೇಗೆ ಚಿತ್ತರಿ ನಗುತ್ತಿವೆ, ಮತ್ತು ಮಾಣಿಕ್ಯ ರತ್ನ ಹೇಗೆ ತಳತಳಿಸುತ್ತಿವೆ. ಕೇವಲೋ ಕಾದಿಲೋಕ ಬೆರಗಿ ಥರಗಿಳಿದಂತಿದೆ, ಕೇವಲೋ ಕಾದಿಲೋಕ ಬೆರಗಿ ಥರಗಿಳಿದಂತಿದೆ. ಏನಿತು ಈ ಕೃಷ್ಣನ
ದರ್ಪದ ಸಿರಿತನ ಏನಿತು ಈ ಕೃಷ್ಣನ ದರ್ಪದ ಸಿರಿತನ ಏನಿ ಭವನದ ವೈಭವ ನೋಡಲೋ ಚರ್ಯವೋಗಿ ಏನಿ ಭವನದ ವೈಭವ ನೋಡಲೋ ನೊಂದು ಹೋಗಿದೆ ನೋಡಲೋ ನೊಂದು ಹೋಗಿ ಏನಿ ಭವನದ ವೈಭವ ನೋಡಲೋ ಚರ್ಯವೋಗಿ ಏನಿ ಭವನದ ವೈಭವ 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 ಚಿತ್ರಕಲಗ ವೈಭವ ಏನಿ ಮಾಧವನ ಅರಮನೆ ಎಷ್ಟೊಂದು ಶೋಭಾಯಮಾನವಾಗಿ ಕಾಣುತ್ತದೆ. ನವರತ್ನ ಖಚಿತವಾದ ಮಂಟಪಗಳು ಮತ್ತು ರತ್ನ ವಜ್ರ ವೈಡೂರಿಗಳಿಂದ ಅಲಂಕೃತವಾದ ಆ ದೇವೇಂದ್ರನ ಅಮರಾವತಿಯನ್ನೇ ನಾಚಿಸುವಂತೆ ಕಂಗೊಳಿಸುತ್ತಿದೆಯಲ್ಲ. ಹೇ ಮಾಧವನ ಭವನ, ಸೃಷ್ಟಿಕರ್ತನೇನಾದರೂ ತನ್ನ ಸೃಷ್ಟಿಯ ಸೌಂದರ್ಯ ಸೊಬಗನೆಲ್ಲ ಈ ದ್ವಾರಕಾ ನಗರದಲ್ಲಿ ಬಿಟ್ಟು ಹೋದನೆ. ಈ ಭವನವನ್ನು ಕಂಡಕ್ಷಣ ನನ್ನ ಮನವು ಮೋಡಗಳಂತೆ ಕರಗಿ ಮಳೆಗರದಂತೆ ಭಾಸವಾಗುತ್ತಿರುವುದಲ್ಲ. ಸುಗಂಧವನ್ನು ಸೂಸುವ ತರುಲತೆಗಳು ಜೀವಂತ ಸ್ವರೂಪವಾಗಿರುವ ಶಿಲೋಬಾಲಕಿಯರು. ಮಿಂಚಿನಂತೆ ಫಳಫಳನೆ ಹೊಳೆಯುವ ಈ ನಯನಗಳು ಸಂಪಿಗೆ ಹೂವಿನಂತೆ ಇರುವ ನಾಸಿಕ ತೊಂಡೆ ಹಣ್ಣಿನಂತ ತುಟಿಗಳು ಬಳ್ಳಿಯಂತೆ ಬೆಳಕುವ ಈ ನಡುವು ಇವುಗಳನ್ನೆಲ್ಲವೂ ನೋಡಿ ಈ ಶಿಲಾಬಾಲಕಿಯರು ಕೌರವೇಶ್ವರ, ಚಕ್ರೇಶ್ವರ, ನನ್ನತ್ತ ಬಾ ಎಂದು ಕರೆದಂತೆ ಭಾಸವಾಗುತ್ತಿರುವುದು. ಈಗೇನು ಮಾಡಲಿ ನನ್ನ ಮನಸ್ಸು ದಿಗ್ಭ್ರಮೆಗೊಂಡು ನಾನೇ ಒಂದು ಸಾರಿ ಬಿಗಿದ ಫಲ ಎಬ್ಬಯಕ್ಕೆ ಸ್ವಾಗತ ಸ್ವಾಗತ ಕುರುನಂದನ, ಸ್ವಾಗತ ಸ್ವಾಗತ ಕುರುನಂದನ, ಸುಸ್ವಾಗತ ಸ್ವಾಗತ ಕುರುನಂದನ, ಸ್ವಾಗತವಯ್ಯ ಸುಯೋಧನ, ಸುಸ್ವಾಗತ
ಸ್ವಾಗತವಯ್ಯ ಸುಯೋಧನ ಸ್ವಾಗತ ಸ್ವಾಗತ ಗುರುನಂದನ ವಂಶಕುಲ ತಿಲಕ ಕೌರವೇಶ್ವರ ವಂಶ ತಿಲಕ ಕೌರವೇಶ್ವರ ನವರತ್ನ ಖಚಿತ ಸಿಂಹಾಸನ ಧೀಶ್ವರ ಕುರುವಂಶಕುಲ ತಿಲಕ ಕೌರವೇಶ್ವರ ನವರತ್ನ ಖಚಿತ ಸಿಂಹಾಸನ ಧೀಶ್ವರ ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ ಗೌರವೇಶ್ವರ ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ ರಣರಂಗಧಿ ಮಮತ ಪ್ರಚಂಡ ಕೌರವ ರಣರಂಗಧಿ ಮಮತ ಪ್ರಚಂಡ ಕೌರವ ಸ್ವಾಗತ ಸ್ವಾಗತ ಗುರುನಂದನ ಕರದಲ್ಲಿ ಗದೆಯಂ ಪಿಡಿದಿಹ ವೀರ ಶರೀರವು ಮಧ್ಯಸಿದ ಹುಲಿಯಾಕಾರ ಕರದಲ್ಲಿ ಗದೆಯಂ ಪಿಡಿದಿಹ ವೀರ ಶರೀರವು ಮಧ್ಯಸಿದ ಹುಲಿಯಾಕಾರ ಉರಿಮೀಸೆಗೆ ದೊರೆ ಈಸರದಾರ ಉರಿಮೀಸೆಗೆ ದೊರೆ ಈಸರದಾರ ಉರಿಮೀಸೆಗೆ ದೊರೆ ಈಸರದಾರ ನಡೆಯುವ ಭಂಗಿಯು ಬಲು ಗಂಭೀರ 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 ಸ್ವಾಗತ ಸ್ವಾಗತ ಕುರುನಂದನ ಸ್ವಾಗತವಯ್ಯ ಸುಯೋಧನ ಸ್ವಾಗತ ಸ್ವಾಗತ ಕುರುನಂದನ ಸ್ವಾಗತ ಸುಸ್ವಾಗತ ಚಲದಂಕ ಮಲ್ಲನಿಗೆ
ಈ ಕುರು ಹಲೆ, ಸಾರ್ವಭೌಮನಿಗೆ ಸ್ವಾಗತ ಸ್ವಾಗತ ಚಲದಂಕ ಮಲ್ಲನಿಗೆ ಈ ಕುರು ಸಾರ್ವಭೌಮನಿಗೆ ಸ್ವಾಗತ ಸುಸ್ವಾಗತ ಚಲದಂಕ ಮಲ್ಲನಿಗೆ ಈ ಕುರು ಸಾರ್ವಭೌಮನಿಗೆ ಸ್ವಾಗತ ಸುಸ್ವಾಗತ ಚಲದಂಕ ಮಲ್ಲನಿಗೆ ಈ ಕುರು ಸಾರ್ವಭೌಮನಿಗೆ ಏನಿ ಭ್ರಾಂತು ಏನಿ ಭ್ರಾಂತು ಎಲ್ಲವೂ ನನ್ನ ಕನಸಂತೆ ಭಾಸವಾಗುತ್ತಿರುವುದು ಕೃಷ್ಣನ ಮಾಯೇ ಏನಾದರೂ ಇರಬಹುದೇ ಏಹೇ ಸಸಾಗರ ಪೃಥ್ವಿಯನ್ನೇ ಶಾಸನ ಮಾಡಬಲ್ಲ ವಸುಂಧರ ಕುವರ ಗಾಂಧಾರ್ಯ ಗರ್ಭ ಸಂಜಾತ ಕೃಷ್ಣ ಈ ನಿನ್ನ ಅರಮನೆ ನೋಡಿ ಹೊಗಳಲು ಇಲ್ಲಿಗೆ ಬಂದವನಲ್ಲ ನನ್ನ ಹಸ್ತಿನಾವತಿ ಅರಮನೆಗಿಂತ ಮಿಗಿಲಾದ ಅರಮನೆಯೇ ಅದ್ಭುತವೇ ಶೋಭಾಯಮಾನವೇ ರಮಣೀಯವೇ ಅಂತೂ ನಮ್ಮ ಮಾವನಾದ ಶಕುನಿಯ ಮಾತಿನಿಂದ ದಾಯಾದಿಯನ್ನು ಕಣ್ಮರೆಸಿ ಈ ದ್ವಾರಕಾ ನಗರಕ್ಕೇನೋ ಬಂದಿದ್ದಾಯಿತು. ಆದರೆ ಈಗ ನನ್ನ ಭಾಗ್ಯೋದಯವು ಹೇಗಿರುವುದು ನೋಡುವೆನು. ಓ ಸಾತ್ವಿಕಿ, ಕೃಷ್ಣನಲ್ಲಿರುವನು? ಶ್ರೀಕೃಷ್ಣ ಪರಮಾತ್ಮನು ವಿಶ್ರಮಿಸುತ್ತಿರುವನು. ಇನ್ನೇನು ಎಚ್ಚರಗೊಳ್ಳುವನು? ಬನ್ನಿ, ದ್ವಾರಕದಲ್ಲಿ ಪೀಠದಲ್ಲಿ ಕುಳಿತುಕೊಳ್ಳುವನು. ಏನು ಭಾವನವರು ಇನ್ನೂ ನಿದ್ರಿಸುತ್ತಿರುವರೇ? ಮಾಧವ, ಕೃಷ್ಣ, ಮಾಧವ, ವಿರಾಟನ ಪುತ್ರಿಯಾದ ಉತ್ತರ ವಿವಾಹದಲ್ಲಿ ಹಲವು ರಾತ್ರಿ ತನು ನೊಂದು ಮನನೊಂದು ಮಲಗಿರುವೆ ಕೃಷ್ಣ. ಮಲಗು. ರಾಜ್ಯಭಾರವನ್ನೆಲ್ಲ ಅಣ್ಣನಾದ ಬಲರಾಮ ದೇವರಿಗೆ ವಹಿಸಿಕೊಟ್ಟು ತಾನು ಮಾತ್ರ ಸುಖ ತಲುಪಲಿ ಮಲಗಿರುವ ಈ ನಿಮ್ಮ ಕೃಷ್ಣನು ಎಂತಹ ಸುಖ ಪುರುಷಯೇ ಈತನು. ಒಂದು ಮಾತಿದೆ ಸಾತ್ವಿಕಿ. ಏನದು ಕುರುರಾಜ? ಪಾಂಡವರಿಗೂ ನಮಗೂ ಯೋಧವೂ ಸಂಘಟಿಸಿರುವುದು. ಅದರಲ್ಲೇ ನೀವು ನಮ್ಮ ಪಕ್ಷವನ್ನು ವಹಿಸಬೇಕು. ಅದಕ್ಕೆ ಉತ್ತರ ಕೊಡಲು ಸಾಧ್ಯವಿಲ್ಲ. ಏಕೆ ಸಾತ್ವಿಕಿ? ಏಕೆಂದರೆ ನಾವೆಲ್ಲರೂ ಶ್ರೀಕೃಷ್ಣ ಪರಮಾತ್ಮನ ಅಧೀನರು. ಶ್ರೀಕೃಷ್ಣ ಪರಮಾತ್ಮನೆಲ್ಲಿರುವರು, ನಾವು ಅಲ್ಲೇ. ಸರಿಯಾದ ಮಾತು. ಹಾಗಾದರೆ ನಿಮ್ಮ ಕೃಷ್ಣನು ನಮ್ಮ ಪಕ್ಷವನ್ನು ವಹಿಸಿದ್ದಿ, ಆದರೆ ಯಾದವ ಸಮೂಹವೇ ನಮ್ಮ ಕೈ ಸೇರಿದಂತಾಯಿತು. ಓಹೋ, ಸಂದೇಹವಿಲ್ಲ. ಬನ್ನಿ, ಪೀಠದಲ್ಲಿ ಕುಳಿತುಕೊಳ್ಳಿ. ಭಾರತ ಕುಲ ಹಕ್ಕಂಡ ಚಕ್ರವರ್ತಿ ಸಾರ್ವಭೌಮನಾದ ನಾ ಚಕ್ರೇಶ್ವರನು ಭುವನ ದೀಪ ಜಯ ಪ್ರತಾಪ್ ಕಮಲದಗಿರಿ ಕೀರ್ತಿ ದೀಪ. ಭುವನ ದೀಪ ಜಯ ಪ್ರತಾಪ್ ಕಮಲದಗಿರಿ ಕೀರ್ತಿ ದೀಪ. ತ್ರಿಪುಕುಲದ ಧಮನದ ಮೆರೆಯುವ ಧೀಮಂತ. ತ್ರಿಪುಕುಲದ ಧಮನದ ಮೆರೆಯುವ ಧೀಮ. ಗುರು ದ್ರೋಣ ಕೃಪ ಕರ್ಣ ವರದಿ ಕೃಪ ನಿವಹ. ಗುರು ದ್ರೋಣ ಕೃಪ ಕರ್ಣ ವರದಿ
ಪಣಿವ ಚಕ್ರೇಶ್ವರನು ಅಖಂಡ ಕುಲ ಚಕ್ರೇಶ್ವರನಾದ ನಾನು ಈ ದನ ಕಾಯುವ ಗೋಪಾಲನ ಪಾದಸ್ಥಳದಲ್ಲಿ ಅಸಂಭವ. ನನಗೆ ಉಚಿತವಾದ ಸ್ಥಾನ ಶಿರೋಭಾಗ ನಾನು ಅಲ್ಲೇ.
ನನ್ನ ಪ್ರಾಣಸಕಂ. ಸಖ, ಓ ಸಾರ್ಥಕಿ, ಏನಾಯಿತು? ಅದನ್ನು ನಾನು ಹೇಳಲಾರೆ, ನೀನೇ ನೋಡು. ಓಹೋ, ದುರ್ಯೋಧನನು ನನಗಿಂತ ಮೊದಲೇ ದ್ವಾರಕೆಯನ್ನು. ನಿನ್ನ ಆಲಸ್ಯ ಪ್ರವೃತ್ತಿಯ ಫಲವಾಗಿ ಇಂದು ದುರ್ಯೋಧನು ಶ್ರೀಕೃಷ್ಣನ ಸಹಾಯವನ್ನು ಪಡೆಯುವನು. ಇದೆಂತ ವಿಡಂಬನೆ ಪಾರ್ಥ. ಸಾರ್ಥಕಿ, ಇದು ವಿಡಂಬನೆಯಲ್ಲ ಪಾರ್ಥ, ಪಾಂಡವರ ದುರ್ದೈವ. ಅಥವಾ ನಾವು ಮುರುವುದಾದರೆ ಕೌರವರು ನಮ್ಮ ಆತ್ಮೀಯರಲ್ಲ. ವಾಸುದೇವನ ಕೃಪಾದೃಷ್ಟಿ ಅವರ ಮೇಲೆ ಬಿದ್ದರೆ ಅದು ನಮಗೆ ಸಂತೋಷದ ವಿಷಯವೇ. ಯುಧಿಷ್ಠರನ್ನು ತನ್ನ 4 ಸಹೋದರರು ಪಾಂಚಾಲಿಯೊಡನೆ ಚಿರದನ ಸಲುವಾಗಿ ವನವಾಸಕ್ಕೆ ತೆರಳಿದರು. ಅರ್ಜುನ, ಶ್ರೀಕೃಷ್ಣ ಪರಮಾತ್ಮನ ಆಶೀರ್ವಾದವು ಸದಾ ನಿನ್ನ ಮೇಲಿರುವೆ. ನಾನಿನ್ನು ಬರುವೆನು. ಅರ್ಜುನ, ನನ್ನನ್ನು ನೋಡಿ ನಿನಗೆ ಅಸಮಾಧಾನವಿ? ನೀನು ದ್ವಾರಕೆಗೆ ಹೊರಟಿದೆ ಎಂದು ಕೇಳಿದ ಬಳಿಕ ನಾನು ಹೊರಟಿದ್ದು. ಆದರೆ ಈ ನನ್ನ ಸುದೈವ ಬಲದಿಂದ ನಾನೇ ಮೊದಲು ಇಲ್ಲಿಗೆ ಬಂದೆನು ಪಾರ್ಥ. ಸುಯೋಧನ, ಗುರು ಸನ್ನಿಧಿಗೋ ದೇವ ಮಂದಿರಕ್ಕೋ ಮೊದಲು ಹೋದರೇನು ಕೊನೆಗೂ ಹೋದರೇನು, ಅವರವರ ಭಾವಾನುರೂಪದ ಫಲವು ಅವರಿಗೆ ದೊರಕುವುದು. ಎಂದು ಸುಮ್ಮನೆ ಕುಳಿತಿದ್ದರಿ ಕಾರ್ಯವಾಗುವುದೇ ಧನಂಜಯ. ಇಂತಹ ಸಮಯದಲ್ಲಿ 4-6 ಕಡೆ ತಿರುಗಿದರಲ್ಲವೇ ಹಲವು ಮಂದಿ ರಾಜರ ಬೆಂಬಲ ದೊರಕುವುದು. ಸುಯೋಧನ, ನಮಗೆ ಯಾರ ಸಹಾಯವೂ ಬೇಡ. ನಾನು ದ್ವಾರಕೆ ಬಂದದ್ದು ಈ ಮಹಿಮಾಮೂರ್ತಿಯ ಪಾದಸ್ಥಳದಲ್ಲಿ ಕುಳಿತು 4-6 ಮಾತುಗಳನ್ನು ಕೇಳಿ ಹೋಗಬೇಕೆಂದ ಇಚ್ಛೆಯಿಂದ ಬಂದಿರುವೆನು. ನೀನು ಯಾವ ಇಚ್ಛೆಯಿಂದಲಾದರೂ ಬಾ, ಎಲ್ಲಿ ಆದರೂ ಕುಳಿತುಕೋ. ಆದರೆ ಈ ಸಾರಿ ನಿನ್ನ ಕೃಷ್ಣನು ನನ್ನ ಕೈಗೆ ಸಿಕ್ಕಿ ಬಿದ್ದನು. ಅರ್ಜುನ, ಸುಯೋಧನ, ಸಿಕ್ಕಿ ಬಿದ್ದರೂ ಸಂತೋಷವೇ. ಕುರು ಪಾಂಡವರ ದಮನಿಗಳಲ್ಲಿ ಒಂದೇ ಪವಿತ್ರವಾದ ರಕ್ತ ಹರಿಯುತ್ತಿರುವುದನ್ನು ನಾನು ಬಲ್ಲೆ. ನೀನು ಮರೆಯಬೇಡ. ನೀನು ಮರೆಯಬೇಡ. ನೀನು ಮರೆಯಬೇಡ. ಪಾರ್ಥ, ಸುಯೋಧನ, ಕೆಂಗಣಿನಿಂದ ಕೆಕ್ಕರಿಸಿ ನನ್ನನ್ನು ನೋಡಿ ನೀನು ಗೆಲ್ಲಲಾರೆ. ಈಗ ಶಕ್ತಿ ನಿಲ್ಲಲಿಲ್ಲ. ಋತ ದಣಿದು ಬಂದೆಯ ಪಾರ್ಥ, ನಡಲಿ ನಿನ್ನ ಚತುರಥ ಕೌಶಲ್ಯ. ಹೇ ಜನಾರ್ದನ, ಶಬರಿಗ ಭಯವನಿತ್ತ ಪ್ರಭುವೆಯೇ ಭಕ್ತ ವಿಭೀಷಣನ ಸ್ವಭಾವವ ಕಾಯ್ದದಾಳೋ. ಏಳು ನಿನ್ನಯ ಲೀಲೆ ದೀನ ದಯಾಳೋ. ಶೀಘ್ರ ಜಿಂಜಾಗೃತನಾಗಿ ಎನ್ನ ಮೊರೆ ಕೇಳೋ, ಎನ್ನ ಮೊರೆ ಕೇಳೋ. ಪರವನು ಬಾಳು. ಹೇ ಜನಾರ್ದನ, ವಾಸುದೇವ, ಓ ಸಿಂಧು ಶಯನ ಸುಂದರವದನ, ಓ ಸಿಂಧು ಶಯನ ಸುಂದರವದನ, ಸಿಗಿಸಲು ಗದ ಭವಬಂಧನ, ಸಿಗಿಸಲು ಗದ ಭವಬಂಧನ. ಓ ಸಿಂಧು ಶಯನ ಅಜಯನ ನಗೆಗೀಡಾಗಿಸದೆ ವೇದನಿಂದಾಗುತ್ತಲಾಗೋ. ಅಜಗಳ ನಗೆಗೀಡಾಗಿಸದೆ ಯೋಗನಿಂದ್ರಜಿಂದಾಗುತ್ತಲ. ಓ ಸಿಂಧು ಶಯನ ಸುಂದರವದನ, ನೀಗಿಸಲು ಗದ ಭವಬಂಧನ, ನೀಗಿಸಲು ಗದ ಭವಬಂಧನ. ಜನಾರ್ದನ, ವಾಸುದೇವ,
ಯುಗದ ಪರ್ಯಂತವೂ ನೀನೆ. ನಗು ನಗು ತಲೆಗಿ ಜಗವ ಬೆಳಗಿದೆ. ವಾಸುದೇವ ಯುಗ ಯುಗದಲ್ಲಿ ನಗು ನಗು ತಲೆಗಿ ಜಗವ ಬೆಳಗಿದೆ. ಮೃಗು ಮುನಿ ದರ್ಪದ ಅಚ್ಚಿಯ ನಡಿದೆ. ಮೃಗು ಮುನಿ ದರ್ಪದ ಅಚ್ಚಿಯ ನಡಿಸಿ ಓಚವ ನೀಡಿದ ತಂದೆ. ಆ ಮೃಗು ಮುನಿ ದರ್ಪದ ಅಚ್ಚಿಯ ನಡಿಸಿ ಓಚವ ನೀಡಿದ ತಂದೆ. ಓ ಸಿಂಧು ಶಯನ ಸುಂದರ ವದನ. ಓ ಸಿಂಧು ಶಯನ ಸುಂದರ ವದನ. ನಿಗಿಸು ಲೋಕದ ಭವಬಂಧನ. ನಿಗಿಸು ಲೋಕದ ಭವಬಂಧನ. ಪರಮಾತ್ಮ ಜನಾರ್ದನ ಪಾಂಡವರ ಆರಾಧ್ಯವರಣ್ಯ. ಬ್ರಹ್ಮಾಂಡದೊಳು ಹೀನ ಶರಣ್ಯ. ಪಾಂಡವರ ಆರಾಧ್ಯವರಣ್ಯ. ಬ್ರಹ್ಮಾಂಡದೊಳು ಹೀನ ಶರಣ್ಯ. ಅಂಧದೊಳಗೆ ದ್ರೌಪದಿಯು ಅಪಮಾನವ ಸಹಿಸದೆ ಬರೆಯಿದಲು. ಜನಾರ್ದನ ಅಂಧದೊಳಗೆ ದ್ರೌಪದಿಯು ಅಪಮಾನವ ಸಹಿಸದೆ ಬರೆಯಿದಲು. ವರಿದತಿ ಬಂದು ತಾಯ್ದ ನೀ ಎಂದ ಎಂದು ಮೌನವೇ ಜನಾರ್ದನ. ವರಿದತಿ ಬಂದು ತಾಯ್ದ ನೀ ಎಂದ ಎಂದು ಮೌನವೇ ಜನಾರ್ದನ. ಓ ಸಿಂಧು ಶಯನ ಸುಂದರ ವದನ. ಓ ಸಿಂಧು ಶಯನ ಸುಂದರ ವದನ. ನಿಗಿಸು ಲೋಕದ ಭವಬಂಧನ. ನಿಗಿಸು ಲೋಕದ ಭವಬಂಧನ. ಓ ಸಿಂಧು ಶಯನ ಸುಂದರ ವದನ. ಏಳು ಜನಾರ್ದನ. ಹೇ ಜನಾರ್ದನ, ಜಾಗರೂಕತನಾಗು. ಜಗತ್ತಿನ ಜೀವಕೋಟೆಯನ್ನು ಸತ್ಯದಿಂದ ಅಸತ್ಯದ ಸೀಮೆಗೆ ಸೇರಿಸಿ ಅಂಧಕಾರವನ್ನು ಹರಿಸು. ಅಮೃತತ್ವವನ್ನು ಕೊಡು ವಾಸುದೇವ. ಮೂರು ಲೋಕದ ಮಂಗಳವು ನಿನ್ನನ್ನೇ ಸೇರಿದೆ. ಯಾರು? ಧನಂಜಯ ಬಂದು ಎಷ್ಟು ಹೊತ್ತಾಯಿತು? ಎಲ್ಲರೂ ಸೌಖ್ಯವೇ? ಚೀಚಿ, ಈ ಚರಣದಡಿಯಲ್ಲಿ ಏತಕ್ಕೆ ಕುಳಿತುಕೊಂಡೆ? ಆ ಪಾರ್ಶ್ವದಲ್ಲಿ ಪೀಠಗಳಿರಲಿಲ್ಲವೇ? ಪರಮಾತ್ಮ, ನಿನ್ನ ಪಾದ ಸನ್ನಿಧಿಯೇ ನನಗೆ ಪವಿತ್ರವಾದ ಸ್ಥಳವಲ್ಲವೇ ದೇವ? ವಾಸುದೇವ ಯಾರು? ಕುರುಚಕ್ರೇಶ್ವರ. ದುರ್ಯೋಧನ ಭಾವ ಬಂದು ಎಷ್ಟು ಹೊತ್ತಾಯಿತು? ಎಲ್ಲರೂ ಸೌಖ್ಯವೇ? ಸಮಾಚಾರವೇನು? ಬಂದವರು ನೀವಾದರೂ ನನ್ನನ್ನು ಎಚ್ಚರಿಸಬಹುದಾಯ್ತಲ್ಲ ಭಾವ. ಸಾರ್ವಭೌಮರಾದ ನೀನು ನನ್ನ ಸಮಯವನ್ನು ನಿರೀಕ್ಷಿಸುವಂತಾಯ್ತಲ್ಲ ಭಾವ. ಕೃಷ್ಣ, ನಿದ್ರೆ ಮಾಡುವವರನ್ನು ಎಚ್ಚರಿಸಬಹುದು, ಆದರೆ ನಿನ್ನಂತ ನಿದ್ರಾವೇಶಧಾರಿಯನ್ನು ಎಚ್ಚರಿಸುವುದು ಬಹಳ ಕಷ್ಟ. ನಾನು ಬಂದು ಬಹಳ ಹೊತ್ತಾದರೂ ಕೂಡ ಎಚ್ಚರಗೊಳ್ಳದ ನೀನು ಆ ನಿನ್ನ ಪ್ರಾಣಸಗನು ಬಂದೊಡನೆ ಎಚ್ಚರಗೊಂಡು ಭಾಷಣವನ್ನೇ ಮಾಡಿಬಿಟ್ಟೆಯಲ್ಲ. ಬಹಳ ಚೆನ್ನಾಗಿದೆ ಈ ನಿನ್ನ ಕಪಟ ನಾಟಕ.
ಹಾಗೇನಿಲ್ಲ ಭಾವ. ನೀವೀರ್ವರು ಏಕಕಾಲದಲ್ಲಿ ಇಲ್ಲಿ ಬರಲು ಕಾರಣ ಕಾರಣ ಕೃಷ್ಣ, ಬರಸಿಡಿಲು ಬಡಿದಂತೆ ಬೋರ್ಗರೆದು ಬರುತ್ತಿರುವುದು ಕುರುಪಾಂಡವರ ಸಂಗ್ರಾಮ. ಅದರಲ್ಲಿ ನೀನು ನಮ್ಮ ಪಕ್ಷವನ್ನು ವಹಿಸಬೇಕು. ಅದನ್ನು ಪ್ರಾರ್ಥಿಸಲು ನಾನಿಲ್ಲಿಗೆ ಬಂದಿರುವೆನು. ಏನು ಕುರುಪಾಂಡವರಿಗೆ ಸಂಗ್ರಾಮ? ಅರ್ಜುನ, ಪರಮಾತ್ಮ. ನೀನು ಕೂಡ ಯಾದವರ ಸಹಾಯವನ್ನು ಬೇಡಿ ಬಂದಿರುವ ಉದ್ದೇಶದಿಂದ ಕಾಣುತ್ತಿರುವುದಿಲ್ಲ. ಹೌದು ಪರಮಾತ್ಮ. ಈ ಉಭಯ ಸಂಕಟದಲ್ಲಿ ನಾನು ಏನು ಮಾಡಲಿ ಪಾರ್ಥ? ಪರಮಾತ್ಮ, ನೀವು ನಿದ್ರೆಯಿಂದ ಎಚ್ಚರಗೊಂಡಾಗ ಮೊದಲು ನಿಮ್ಮ ಕುಭಾದೃಷ್ಟಿಯು ನಮ್ಮ ಮೇಲೆ ಬಿದ್ದಿತು. ಆದ್ದರಿಂದ ನೀನು ನನಗೆ ಸಹಾಯ ಮಾಡಲೇಬೇಕು ಪರಮಾತ್ಮ. ಎಲ್ಲವಾದು ದೇವ, ನಾನು ಮೊದಲು ಇಲ್ಲಿಗೆ ಬಂದವನು. ನಮ್ಮೀರುವರೆಗೂ ನೀನು ಸಮಾನವಾದ ಬಂಧು. ಯಾರು ನಿನ್ನ ಬಳಿಗೆ ಮೊದಲು ಬಂದರೋ ಅವರ ಪಕ್ಷವನ್ನು ವಹಿಸುವುದು ವಿರೋಚಿತವಾದ ಧರ್ಮ. ನೀನು ವೀರನು, ನ್ಯಾಯಶೀಲನು. ಮೊದಲು ಇಲ್ಲಿಗೆ ಬಂದ ನನ್ನ ಪಕ್ಷವನ್ನು ವಹಿಸಿದರೆ ಧರ್ಮವನ್ನು ಪಾಲನೆ ಮಾಡಿದಂತಾಗುವುದು ಮಾಧವ. ಭಾವ, ನೀವು ಮೊದಲು ಬಂದ ಎಂಬ ವಿಚಾರದಲ್ಲಿ ನನಗೆ ಸ್ವಲ್ಪವೂ ಸಂದೇಹವಿಲ್ಲ. ನಾನು ನಿದ್ರೆಯಿಂದ ಎಚ್ಚರಗೊಂಡಾಗ ಮೊದಲು ಪಾರ್ಥನನ್ನು ಕಂಡನು. ಇರಬಹುದು. ಆದರೆ ಪಾರ್ಥನು ನಿನಗಿಂತ ಚಿಕ್ಕವನು. ತನಗೆ ಬೇಕಾದದನ್ನು ಕೇಳಿಕೊಡುವ ಅಧಿಕಾರವು ಆತನಿಗಿರುವುದು. ಆದರೆ ಈ ಯುದ್ಧದ ವಿಚಾರದಲ್ಲಿ ನನ್ನೊಂದು ಸಲಹೆ ಇರುವುದು ಕೌರವೇಶ್ವರ. ಏನದು ಭಾವ ನಿನ್ನ ಸಲಹೆ? ಹೇಳುವೆನು ಕೇಳು. ಅರ್ಜುನ, ಭಾವ ಕೌರವೇಶ್ವರ, ಬಲ್ಲೆಯ ಈಗ ಲೋಕ ರಾಜರ ಮರ್ಮ. ಭಾವ ನಿಂಬಲ್ಲೆಯ ಈಗ ಲೋಕ ರಾಜರ ಮರ್ಮ. ಗತಿಸಿ ಮರಳಿ ಭೂಮಿಗೆ ಬಂದರೆ ಸ್ಥಿರವಿಲ್ಲದ ಮಾನವಾಸೆಯೇಕೋ. ಅರ್ಜುನ, ಭರತ ಕಂಡ ಪ್ರಳಯ ಸಂತಾಪ ದುರಿತ ಬೇಡವೋ ಈಗಟ. ಅನುಚಿತ ಭರತ ಕಂಡ ಅರ್ಜುನ,
ಲಾಭ ನನಗೆ. ಭಾವ ಭಾವ, ಯುದ್ಧವು ಎಂತಹ ಅನರ್ಥಕಾರಿ ಎಂಬುದನ್ನು ನೀನು ಬಲ್ಲೆಯ. ಕೇವಲ ರಾಜ್ಯದ ಮೇಲಿನ ಆಸೆಯಿಂದ ಈ ಪವಿತ್ರವಾದ ಮಾತೃಭೂಮಿಯನ್ನು ರಕ್ತದ ಮಡುವಿನಲ್ಲಿ ತೊಯ್ಯುವೆ ಏಕೆ? ಪಾಂಡವರು ನೀವು ಸಹೋದರಲ್ಲವೇ? ನೀವೀರ್ವರು ಅನ್ಯೂನ್ಯ ಮೈತ್ರಿಯಿಂದ ಬಾಳುವುದು ನ್ಯಾಯಸಮ್ಮತ. ಕೃಷ್ಣ, ನಿನ್ನ ನೀತಿ ವಚನ ಕೇಳಲು ನಾನು ಅಲ್ಲಿಂದ ಇಲ್ಲಿವರೆಗೂ ಬರಲಿಲ್ಲ. ಸತ್ತರೆ ಸಾನ್ನಿಧ್ಯ, ಬದುಕಿದ್ದರೆ ಸಾಮ್ರಾಜ್ಯ. ಈಗ ನೀನು ನನಗೆ ಸಹಾಯ ಮಾಡವೆಯೋ ಅಥವಾ ಆಹಾ, ಮುಂಬರುವ ಅನರ್ಥಗಳನ್ನು ಎದುರಿಸಲು ತಾನೇ ಸಿದ್ಧನಿರುವಾಗ ನನ್ನ ಮಾತುಗಳು ನಿನಗೆ ರುಚಿಸುವುದಿಲ್ಲ. ಆದರೆ ನಿಮ್ಮಿಬ್ಬರಿಗೂ ಸಹಾಯ ಮಾಡುವೆನು. ಅರ್ಜುನನು ನಿನಗಿಂತ ಚಿಕ್ಕವನು. ತನಗೆ ಬೇಕಾದನ್ನು ಮೊದಲು ಕೇಳಿಕೊಳ್ಳುವ ಅಧಿಕಾರವು ಆತನಿಗಿರುವುದು. ಇರಬಹುದು. ಈಗ ಕೇಳಿರಿ. ಅಪ್ರತಿಮ ವೀರ ಭಟ್ರಿಂದ ಕೂಡಿದ ನನ್ನಣ್ಣ ಬಲರಾಮರ ದೇವರ ಸಹಿತ 11 ಅಕ್ಷೋಣಿ ಯಾದವ ಸೈನ್ಯದಳ ಒಂದು ಕಡೆ, ಯುದ್ಧ ವಿಮುಖನು ನಿರಸ್ತ್ರನವಾದ ನಾನು ಮತ್ತೊಂದು ಕಡೆ. ಇವೆರಡರಲ್ಲಿ ನಿನಗೆ ಯಾವುದು ಬೇಕು ಪಾರ್ಥ? ಪರಮಾತ್ಮ, ನೀವು ನಿರತರಾದರೂ ನಾನು ನಿಮ್ಮನ್ನೇ ಅಪೇಕ್ಷಿಸನು ದೇವ. ತಥಾಸ್ತು. ಭಾವ, ನಿನ್ನ ಸಮಾಚಾರ? ಸಮಾಚಾರವಿನ್ನೇನು ಮಾಧವ? ನಿರಾಯುಧನು ನಿರಸ್ತ್ರನಾದ ನಿನ್ನನ್ನು ಕಟ್ಟಿಕೊಂಡು ಯುದ್ಧರಂಗದಲ್ಲಿ ನಾನೇನು ಮಾಡಬಲ್ಲೆ? ನೀನು ಪಾಂಡವರ ಪಕ್ಷವನ್ನೇ ವಹಿಸಿಕೋ. ಈ ನನ್ನ ಗದಾ ವಿದ್ಯೆ ಗುರುವಾದ ಬಲರಾಮ ದೇವರ ಸಹಿತ ನಿನ್ನದೊಂದು ಆಕ್ಷಾಣಿ ಸೈನ್ಯವೇ ನನಗಿರಲಿ. ಭಲೇ ಭಲೇ ಕೌರವೇಶ್ವರ, ತನ್ನ ಪರಾಕ್ರಮಕ್ಕೆ ತಕ್ಕಾದನ್ನೇ ಆರಿಸಿಕೊಂಡಿರ್ಬೇಕು. ತಥಾಸ್ತು. ನಡೆ ದುರ್ಯೋಧನ, ಸೈನ್ಯಕ್ಕೆ ಆಜ್ಞೆಯನ್ನು ಮಾಡುವೆನು. ನಾನಿಂದು ಬರುವೆನು. ಕಪಟ ನಾಟಕ ಸೂತ್ರಧಾರಿ ಭಲೇ. ಬಳಿರೇ ಏನಿದು ಕಣ್ಸನ್ನಯ ಕಪಟ ಮೋಸ. ಕೃಷ್ಣ, ಭಾವ, ಬಳಿರೇ ಏನಿದು ಕಣ್ಸನ್ನಯ ಕಪಟ ಮೋಸ. ಭರತ ಕಂಡ ಸ್ವತಂತ್ರ ಪ್ರಾಯ ಸಮರ. ಶತ್ರುದಾಹ ಪ್ರಚಂಡ ಮೃತ್ಯುತಾಂಡವ ಪ್ರಚಂಡ ಪ್ರಳಯ ಸಿಂಹನಾದ. ಸರಣಿಸಾಗ ಸಚತುರ ಈ ಕೌರವೇಶ್ವರ. ರಾಜಧರ್ಮ ಕಳಂಕ ಸೈಸಲಾರ. ರಣದೋಳ್ ಆಯುಧವಂ ಧರಿಸದಿರೇ. ರಣದೋಳ್ ಆಯುಧವಂ ಧರಿಸದಿರೇ. ಏಡಿ ಪೋಂಢಮರನು ಅದೆಂತು ಪೋಲಿಪೆಯೋ. ನೋಡುವೆನು ನಿನ್ನ ಪಂಥ ತಂತ್ರ ನಿಪುಣ ಅವತಾರ ಪುರುಷ ಮುಕುಂದ. ಕೃಷ್ಣ, ನಿನ್ನ ಭಕ್ತರನ್ನು ಕಣ್ಸನ್ನೆಂದು ಎಚ್ಚರಿಸುವ ನಿನ್ನ ಮಾಯಾ ನಾಟಕವನ್ನು ಬಲ್ಲ ಈ ಚಲರಂಗವಲ್ಲ. ಕೃಷ್ಣ, ಪಾಂಡವರೆಂದರೆ ನಿನಗದೆಷ್ಟೊಂದು ಮಮಕಾರ. ಅದರಲ್ಲೂ ಈ ಪಾರ್ಥ ನಿನ್ನ ಪ್ರಾಣ ಸಖ.
ಆದರೂ ಬಾಧಕವಿಲ್ಲ ಕೃಷ್ಣ. ನೀನು ಆ ಪಾಂಡವರ ಪಕ್ಷವನ್ನೇ ವಹಿಸಿಕೋ. ಮುಂಬರುವ ರಣ ಯುದ್ಧದಲ್ಲಿ ಆಯುಧಗಳನ್ನು ಧರಿಸಿ ಯಾರ ಪಕ್ಷವಾಗಿ ಕಾದಾಡದಲ್ಲಿ ಒಂದು ವಚನ ಕೊಟ್ಟಿರುವಿ. ವಚನ ಭ್ರಷ್ಟಾನ ಆದಿಯಾ? ಎಚ್ಚರ ಬಾವ, ಎಚ್ಚರ. ಬಾವ, ನಿನ್ನ ವಿಚಾರದಲ್ಲಿ ನಾನು ಸದಾ ಎಚ್ಚರದಿಂದಲಿರುವೆನು. ಈಗ ಆ ಮಾತುಗಳು ಏಕೆ? ನಡೆ, ಸೈನ್ಯಕ್ಕೆ ಆಜ್ಞೆಯನ್ನು ಮಾಡುವೆನು. ಕೃಷ್ಣ, ಒಳ ಸಂಚು ಫಲಿಸಿತೆಂದು ಹೆಗ್ಗಬೇಡವೋ ಮಾಧವ. ಮುಂದೆ ಸಂಧಿಸೋಣ ಸಮರಾಂಗಣದಲ್ಲಿ. ಈಗ ನನ್ನ ದ್ವಾರಕ ಯಾತ್ರೆಯು ಸಫಲವಾಯಿತು. ಕೃಷ್ಣನು ನನ್ನ ಪಕ್ಷವನ್ನು ವಹಿಸದಿದ್ದರು ಮದ್ದಾನೆ ಬಲವುಳ್ಳ ಬಲರಾಮ ದೇವರ ಸಹಿತ ಅಕ್ಷೋನಿ ಸೈನ್ಯ ನನ್ನ ವಶ. ಎಲವೆಲೋ ಧೃತಿಯ ಪಾಂಡವ ಗೋರ್ಗರುದು ಬರುತ್ತಿರುವ ಭೀಕರನ ರಣದ ಸಂಗ್ರಾಮದಲ್ಲಿ ಈ ನನ್ನ ನೆಚ್ಚಿನ ಗದೆಯಿಂದ ನಿನ್ನ ಒಡಲನ್ನು ಸೀಳಲು ಈ ನನ್ನ ಉಕ್ಕಿನ ಬಾವುಗಳು ಹೇಗೆ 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 ಕುಣಿಯುತ್ತಿರುವವು. ಈ ಅಖಂಡ ಸಾಮ್ರಾಜ್ಯ ನನ್ನ ಸೊತ್ತಾಗಲೇಬೇಕು. ವಜ್ರ ಖಚಿತವಾದ ಆ ಮಣಿಮಕುಟ ನನ್ನ ವಶ ಮತ್ತು ರತ್ನ ವಜ್ರ ವೈಡೂರುಗಳಿಂದ ಅಲಂಕೃತವಾದ ಆ ಮಣಿಮಕುಟ ಸದಾ ಈ ನನ್ನ ಮಸ್ತಕದ ಮೇಲೆ ಇರಬೇಕು. ಇದಕ್ಕೆ ಅಡ್ಡಿ ಬಂದ ಆ ಪಾಂಡವರನ್ನ ಕ್ಷಣದಲ್ಲಿ ಪಾಂಡವರ ಎಲ್ಲಿ ಹೋದರೇನು ಉಳಿಸಿ ಚಕ್ರವರ್ತಿ ಹೋದ ಎನ್ನ ಕೆಣಕಿ ಮತ್ತ ದುರುಳ ದುಷ್ಟ ದೋಸ್ತನ ಕ್ಷಣದಲ್ಲಿ ಪಾಂಡವರ ದುರುಳ ಭೀಮ ನೊಡಲ ಸೀಳುತ್ತ ಆ ಕರುಳ ಬಗೆದು ರಕ್ತ ಕೊಡಿಯು ಈ ಗದೆಯ ತಿಳಿದು ರಣಕ್ಕೆ ನುಗ್ಗು ನದೆಯನ್ನು ನೆಟ್ಟಿ ದುರುಳ ಭೀಮ ನೊಡಲ ಸೀಳು ಆ ಕರುಳ ಬಗೆದು ರಕ್ತ ಕೊಡಿಯು ಈ ಗದೆಯ ತಿಳಿದು ರಣಕ್ಕೆ ನುಗ್ಗು ನದೆಯನ್ನು ನೆಟ್ಟಿ ಕೊಲದಿ ನೋವು ಚಲದಿ ನಾಮರು ವೈರಿ ಮತ ಮುರಿದ ಸುಮತಿ ನಾಮರವೆ ಹೊಲದಿ ನೋವು ಚಲದಿ ನೋವು ವೈರಿ ಮತ ಮುರಿದ ಸುಮತಿ ನಾಮ ಗೆಲ್ಲುವೆ ಜಯಿಸುವೆ ಗಳಿಸುವೆ ಗೆಲ್ಲುವೆ ಜಯಿಸುವೆ ಗಳಿಸುವೆ ಫಲ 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 ಗತಿ ವಿಮರ್ಶನದಲ್ಲಿ ಪಾಂಡವರ ಎಲ್ಲಿ ಹೋದರೇನು ಉಳಿದು ಚಕ್ರವರ್ತಿ ಹೋದ ಎನ್ನ ಗೆಳೆ ಅದು ಹತ್ತ ದುರುಳ ದುಷ್ಟ ಧೂರ್ತನ ಸಿಗಿವಂಚನದಲ್ಲಿ ಪಾಂಡವರ ನಾವೆಂದು ಬಲು ಮುದಗಿ ಮೆರೆದು ನಲಿಯುತ್ತ ಕೌರವೇಕರಂ ಕೆರೆದು ಮೆರೆದು ನಲಿ ಈ ಭೂಮಿ ಆಳ ಬಯಸಿ ಗೆಲುವ ಬಯಸಿ ದ್ವೇಷದಿ ಸಮರವ ಸಾರಿ ನಾವೆಂದು ಬಲು ಮುದಗಿ ಮೆರೆದು ನಲಿಯುತ್ತ ಕೌರವೇಕರಂ ಕೆರೆದು ಮೆರೆದು ನಲಿ ಈ ಭೂಮಿ ಆಳ ಬಯಸಿ ಜಯೋ ಬಯಸಿ ದ್ವೇಷದಿ ಸಮರವ ಸಾರಿ ಕೃಷ್ಣನೊಲುಮೆಯ್ದ ಎಂಬ ಧೈರ್ಯ ರಾಜದಾಹದಲ್ಲಿ ಮೆರೆದು ಬೀಗುತ್ತಿರ ಕೃಷ್ಣನೊಲುಮೆಯ್ದ ಎಂಬ ಧೈರ್ಯದ ರಾಜದಾಹದ ಮೆರೆದು ಬೀಗು ಗೆಲ್ಲುವೆ ಜಯಿಸುವೆ ಗಳಿಸುವೆ ಗೆಲ್ಲುವೆ ಜಯಿಸುವೆ ಗಳಿಸುವೆ ಫಲ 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 ಗತಿಗಳಲ್ಲಿ ಪಾಂಡವರ ಎಲ್ಲಿ ಹೋದರೇನು ಉಳಿಸಿ ಚಕ್ರವರ್ತಿ ಹೋದ ಗೆನ್ನ ಮತ್ತ ದುರುಳ ದುಷ್ಟ ದೋಸ್ತನ ಸಿಗಿವಂಚನದಲ್ಲಿ ಪಾಂಡವರ ಸಿಗಿವೆ. ಪ್ರಯತ್ನವು ಸಾರ್ಥಕವಾಯಿತು. ಇನ್ನು ವಿಜಯಲಕ್ಷ್ಮಿಯು ನನ್ನ ಕೈ ಸೇರಿದಂತಾಯಿತು. ಆರ್ಯವರ್ತದ ಯೋಗಿ ಶ್ರೇಷ್ಠನು ನನ್ನ ಪ್ರಾಣ ಸಮಾನ ಬಂಧುವಾದ ವಾಸುದೇವ ನನ್ನ ಸಾರಥಿಯಾಗಲು ಸಮ್ಮತಿಸಿದನು. ಯಾದವರಾಗ್ರಣಿಯು ಪಾಂಡವರ ಪಕ್ಷವನ್ನು ಸೇರಿದನು. ನನ್ನ ದ್ವಾರಕ ಯಾತ್ರೆಯು ಸಫಲವಾಯಿತು. ಅರ್ಜುನ ಅರ್ಜುನ ಪಾರ್ಥ ಎಂತಹ ಕಾರ್ಯವನ್ನು ಮಾಡಿದೆ. ಪರಮಾತ್ಮ. ಸಾಹಸದಿಂದ ಪರಾಜಯಕ್ಕೆ ಆಹ್ವಾನವನ್ನೇ ಕೊಟ್ಟೆ. ಕಾರ್ಯವನ್ನು ಮಾಡಿದನು ನಾನಲ್ಲ, ಆ ದುರ್ಯೋಧನ. ಮಾಧವನ ದಯದೆ
ಸರಿ ನಿನ್ನಯ ಕರುಣೆಯ ಬಾಲದಿ ಮಾಧವ ನಿನ್ನಯ ದಯದೆ ದಯದೆ ಮಾಧವ ನಿನ್ನಯ ದಯದೆ ಕಾತುರ ವೇದಕ್ಕೆ ವಿಜಯ ಕಾತುರ ವೇದಕ್ಕೆ ವಿಜಯ ಕರತುಂಗಾಂಗಿ ಬಿಡದೆಯ ಬಿಡದೆ ಅರ್ಚನ ಕರತೊಡು ಕಾಂಡಿ ಬಿಡದೆಯ ಬಿಡದೆ ಎದಗೆಡದಿರು ಜೋಗೆ ಕಡು ತೀರ ನೀರಿಸಿ ಅರ್ಚನ ಎದಗೆಡದಿರು ಜೋಗೆ ಕಡು ತೀರ ನೀರಿಸಿ ಕಾತುರ ವೇದಕ್ಕೆ ವಿಜಯ ವಿಜಯ ಕಾತುರ ವೇದಕ್ಕೆ ವಿಜಯ ವಿಜಯಕ್ಕೆ ಕಾರಣ ಕೃಷ್ಣ ಕೃಷ್ಣ ವಿಜಯಕ್ಕೆ ಕಾರಣ ಕಾರಣನು ನೀನೆ. ವಿಜಯಕ್ಕೆ ಕಾರಣ ಕಾರಣನು ನೀನೆ. ವಿಜಯಕ್ಕೆ ಕಾರಣ ಕಾರಣನು ನೀನೆ. ಸಾಗತ ನಿನ್ನದು ಸಾಗಿಸುವವನಾರ. ಸಾಗತ ನಿನ್ನದು ಸಾಗಿಸುವವನಾರು. ಸಾಗತ ನಿನ್ನದು ಸಾಗಿಸುವವನಾರು. ಸಾಗತ ನಿನ್ನದು ಸಾಗಿಸುವವನಾರು. ಮಾಧವ ನಿನ್ನ ದಯದೆ ದಯದೆ ಮಾಧವ ನಿನ್ನ ದಯದೆ ಪಾರ್ಥ ನಿನ್ನ ಯಾಗಿನವ ಸರಸವನ್ನ ಬಯಸಿ ಪಾರ್ಥ ನಿನ್ನ ಯಾಗಿನವ ಸರಸವನ್ನ ಬಯಸಿ ಅನವರ ತರು ನಿನ್ನ ಬಿಡದಲೆ ಪಾರೆವೆ ಅರ್ಜುನ ಅನವರ ತರು ನಿನ್ನ ಬಿಡದಲೆ ಪಾರೆವೆ ಮನದನು ಮಾನವ ಪಾರ್ಥ ಅರ್ಜುನ ಮನದನು ಮಾನವ ಬಿಡು ಬಿಡು ಪ್ರಿಯ ಸಖ ಅರ್ಜುನ ಮನದನು ಮಾನವ ಬಿಡು ಬಿಡು ಪ್ರಿಯ ಸಖ ಸಾಧಿಸು ಕಾರ್ಯ ಮನದನು ಮಾನವ ಬಿಡು ಬಿಡು ಪ್ರಿಯ ಸಖ ಮನದನು ಮಾನವ ಬಿಡು ಬಿಡು ಪ್ರಿಯ ಸಖ ಸಾಧಿಸು ಕಾರ್ಯವ ಭಯವೇದಗೆ ಇನ್ನು ಸಾಧಿಸು ಕಾರ್ಯವ ಭಯವೇದಗೆ ಇನ್ನು ಸಾಧಿಸು ಕಾರ್ಯವ ಭಯವೇದಗೆ ಇನ್ನು ಸಾಧಿಸು ಕಾರ್ಯವ ಭಯವೇದಗೆ ಇನ್ನು ಕಾತುರ ವೇದಗೆ ವಿಜಯ ವಿಜಯ ಕಾತುರ ವೇದಗೆ ವಿಜಯ ಆ
ಪಾರ್ಥ ಅರ್ಜುನ, ಅಂತೂ ನಿನ್ನ ಒಳ್ಳೆಯ ಮಾತಿನಿಂದಲೇ ನಿನ್ನ ರಥದ ಸಾರಥಿಯನ್ನಾಗಿ ಮಾಡಿಕೊಂಡ್ರೆ. ವಾಸುದೇವ, ನಾನು ಜಯವನ್ನು ಬಯಸಿ ಇಲ್ಲಿಗೆ ಬಂದವನಲ್ಲ. ನನಗೆ ಬೇಕಾದುದು ನೀನು. ನಿನ್ನನ್ನು ಒಂದಿನೂ ಪರಮಾತ್ಮ. ಈ ಯುದ್ಧದಲ್ಲಿ ನಿರ್ಗತಿಕರ ಗತಿಯೋ ನೀನು ನನ್ನ ಸಾರಥಿ ಆಗು. ನಿನ್ನ ವರದ ಹಸ್ತವು ನನ್ನ ರಥಾಶ್ವಗಳ ರಜ್ಜುಗಳು ನೀಡಿಲಿ. ಆಗ ನಾನು ನೋಡುವೆನು, ಶತ್ರುಗಳು ನೋಡುವೆನು, ಹೆಚ್ಚೇನು ಜಗತ್ತೇ ನೋಡುವುದು. ಸೃಷ್ಟಿಕರ್ತನ ಕೈಯಲ್ಲಿ ಶಾಸನ ದಂಡ ನಲಿಯುವುದು. ನೀತಿಯ ಪಕ್ಷದಲ್ಲಿ ಮಾನವ ಜೀವನದ ವಿಶ್ರಾಂತಿಯನ್ನು, ಧರ್ಮದ ಚರ್ಪಟದಲ್ಲಿ ಪುಣ್ಯವು ಪ್ರತಿಷ್ಠವಾಗುವುದನ್ನು ನನಗೆ ಅನುಮತಿಯನ್ನು ಕೊಡು ದೇವ. ಪುನಃ ಬಂದು ನೋಡುವೆನು ಪರಮಾತ್ಮ. ಧನ್ಯನಾದನು ಪರಮಾತ್ಮ, ಧನ್ಯನಾದನು. ಅರ್ಜುನ, ಅಂತೂ ನಿನ್ನ ಒಳ್ಳೆಯ ಮಾತಿನಿಂದಲೇ ನನ್ನನ್ನು ನಿನ್ನ ರಥದ ಸಾರಥಿಯನ್ನಾಗಿ ಮಾಡಿಕೊಂಡಿರುವೆ. ಇದೆಲ್ಲವೂ ನನ್ನ ಲೀಲೆಯೂ ಪರಮಾತ್ಮ. ಪರಮಾತ್ಮ ಧನ್ಯನಾದೆ ನಾ ಹರಿಯೇ, ಧನ್ಯನಾದೆ ನಾ. ಧನ್ಯನಾದೆ